नमस्कार विस्तार वीक्षक स्वागत नानिवत्तु हाईकोर्ट हत्र बंदिदीनि अय्यो नानु जड्ज अल्ल लायर कूड अल्ल नंदु याव केस कूड इल्ल असलिगे नानिवत्तु इल्लि बंदिरोदु बेंगळूरिन बेस्ट ईटरिगळन्न हुडुकोंडु सो इल्लि हाईकोर्ट जड्ज गळु लायर गळिंद हिडिदु यावदो केस संबंध कोर्ट मेट्टिलु हत्तिरो जनरवरेगू एल्लरू कूड बंदु इल्लि सिगो यम्मी फुड न एंजॉय माड्तारे अष्टे अल्ल इल्लि सिगो ईटरिगळन्न हुडुकोंडु एल्लेल्लिंदनो जन बर्तारे हागिद्रे आ जग यू अलग टेस्ट हेगी एक्सप्लेन वीडियो ना कोने वर्गू नो इनते हेल्ती आमले ट्राई मार्ती सो मोदी इली स्प्राउट सलाड सिगुत्ते मोळके काळुगळु स्वीट कॉर्न हसी निलगड्ले एला मिक्स माड्बिट हाकिदारे हागेने रेड पास्ता सिगुत्ते स्पाइसी आगिरुत्ते इदु इदर जोतेगे इल्ली वाइट पास्ता कूड़ा इदे स्वल्प माइल्ड फ्लेवर हागेने चिली लाइम पास्ता कूड़ा इदे चिली लाइम अंदरे स्वल्प हुळ हुळियागि लाइम एल्ल हाकिर्तारे सो वाइट पास्ता तरन अदक्के चिली मत्ते लाइम एक्स्ट्रा हाकिर्तारे इदर जोतेगे कॉर्न इदे अंद्रे कॉर्न अल्लि डिफरेंट वेरैटी सिगुत्ते बटर कॉर्न चिली लाइम कॉर्न पेपर कॉर्न इतर अमेरिकन कॉर्न अल्लि डिफरेंट डिफरेंट फ्लेवर्स इरुत्ते इदर जोतेगे निमगे इल्लि अनलिमिटेड मोसरुन कोड्तारे इदन्न नीवु स्प्राउट्स जोते हाकोबहुदु रेड पास्ता हाकोबहुदु कॉर्न गे हाकोबहुदु हागेनू तिन्नबहुदु बट वैट पास्ता गे अष्टोंदु चेन्नागागल्ल अंत हेळिद्रु सो इवेल्लवन्नू ओंदोंदागि ट्राई माडोण बन्नि इतर कप नोडिद्रे ಸಾಮಾನ್ಯವಾಗಿ ನಿಮಗೆಲ್ಲ ಏನು ನೆನಪಾಗುತ್ತೆ ಹೇಳಿ ಕರೆಕ್ಟ್ ಗೋಲ್ಗಪ್ಪ ನೆನಪಾಗುತ್ತೆ ದೊಣ್ಣೆಯಲ್ಲಿ ನೀವು ಬಿರಿಯಾನಿ ಕೂಡ ತಿಂದಿರ್ತೀರ ಆದ್ರೆ ನಾನು ಇವತ್ತು ಬಿರಿಯಾನಿನು ತಿಂತಾ ಇಲ್ಲ ಗೋಲ್ಗಪ್ಪನು ತಿಂತಾ ಇಲ್ಲ ಹಾಗಿದ್ರೆ ಮತ್ತೇನ್ ತಿಂತಾ ಇದೀನಿ ಎಸ್ ನಾನು ಇವತ್ತು ಇತರ ದೊಣ್ಣೆ ಕಪ್ಪಲ್ಲಿ ತಿಂತಾ ಇದೀನಿ ಸ್ಪ್ರೌಟ್ ಸಲಾಡ್ ಓಕೆ ಈ ಸ್ಪ್ರೌಟ್ಸ್ ಅಲ್ಲಿ ಏನೇನು ಹಾಕಿದ್ದಾರೆ ಅಂದ್ರೆ ಮೊಳಕೆ ಬರಿಸಿರೋ ಹೆಸರುಕಾಳು ಹಾಕಿದ್ದಾರೆ ಮೆಂತೆ ಹಾಕಿದ್ದಾರೆ ಹಸಿ ಶೇಂಗಾ ಹಾಕಿದ್ದಾರೆ ಅಂದ್ರೆ ಕಡಲೆ ಬೀಜ ಹಾಕಿದ್ದಾರೆ ಜೊತೆಗೆ ಈ ಕೆಂಪು ಕಡಲೆ ಅಂತ ಬರುತ್ತಲ್ಲ ಅದನ್ನ ಹಾಕಿದ್ದಾರೆ ಹಾಗೇನೇ ಬೇಯಿಸಿರೋ ಸ್ವೀಟ್ ಕಾರ್ನ್ ಹಾಕಿದ್ದಾರೆ ಸೋ ಪೆಪ್ಪರ್ ಕೂಡ ಇದೆ salt ಕೂಡ ಇದೆ ಹೆಂಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ಸ್ಪ್ರೌಟ್ ಸಲಾಡ್ ಹಾಗೇನೇ ತಿನ್ನೋಕೆ ತುಂಬಾ ಚೆನ್ನಾಗಿದೆ ಬಟ್ ಈ ಸಲಾಡ್ ಜೊತೆ ಇವರು ಮೊಸರನ್ನ ಕಾಂಬಿನೇಷನ್ ಆಗಿ ಕೊಡ್ತಾರಂತೆ ಯಾವತ್ತು ಸಲಾಡ್ ನ ನಾನು ಮೊಸರು ಜೊತೆ ಟ್ರೈ ಮಾಡಿಲ್ಲ ಸೋ ಹೇಗಿದೆ ಅಂತ ನೋಡೋಣ ಮೊಸರು ಹಾಕೊಂಡು ಬಂದಿದ್ದೀನಿ ಈ ಮೊಸರಿಗೆ ಇವರು ಯಾವದೇ ರೀತಿ ಫ್ಲೇವರಿಂಗ್ಸ್ ಆಗಲಿ salt sugar ಏನು ಹಾಕಿಲ್ಲ ಪ್ಲೇನ್ ಇದೆ ಫಸ್ಟ್ ಮೊಸರನ್ನ ಹಾಗೆ ಟೇಸ್ಟ್ ಮಾಡಿ ನೋಡ್ತೀನಿ ಅಷ್ಟೊಂದು ಮೊಸರು ಫ್ಲೇವರ್ ಹೆಂಗಿರುತ್ತಲ್ಲ ಹಾಗೆ ಇದೆ ಹುಳಿ ಬಂದಿಲ್ಲ ಇಷ್ಟು ಬೇಸಿಗೆ ಇದ್ರೂನು ಸೋ ಈಗ ಮಿಕ್ಸ್ ಮಾಡಿ ಹೆಂಗಾಗುತ್ತೆ ಕಾಂಬಿನೇಷನ್ ಅಂತ ಟ್ರೈ ಮಾಡ್ತೀನಿ स्प्राउट सलाड जो मोसर ट्राई माता सरप्राइजिंगली स्प्राउट सलाड जो मोसर कॉम्बिनेशन तुम्बाने सख्त है ना एक्सपेक्ट मिल चलते अंत निजवागलू स्प्राउट्स कूड़ा स्वल्प प्रोटीन रिच है मोसर कूड़ा तुम्बा हेल्थ के सो इदु इट्स अ कंप्लीट मील अंत हेळबहुदु ನಿಮಗೆ ಈವನಿಂಗ್ ಟೈಮಲ್ಲಿ ಹಸಿವಾಗ್ತಿದೆ ಅಂದ್ರೆ ಚಾಟ್ಸ್ ಇರೋ ಬದಲು ಚಾಟ್ಸ್ ಬದಲು ಸ್ಪ್ರೌಟ್ ಸಲಾಡ್ನ ರಿಪ್ಲೇಸ್ ಮಾಡಿ ನಿಜವಾಗ್ಲೂ ತುಂಬಾ ಒಳ್ಳೆ ಕಾಂಬಿನೇಷನ್ ಹಾಗೇನೇ ನೀವು ಮಧ್ಯಾಹ್ನ ಲಂಚ್ ಬದಲು ಕೂಡ ಇದನ್ನ ತಿನ್ನಬಹುದು ಯಾಕಂದ್ರೆ ಇದು ಹಾಫ್ ಪ್ಲೇಟ್ ನನ್ನ ಕೈಯಲ್ಲಿ ಇರೋದು ಇದೇ ರೀತಿ ಫುಲ್ ಪ್ಲೇಟ್ ಸ್ಪ್ರೌಟ್ ಸಲಾಡ್ ಕೂಡ ಸಿಗುತ್ತೆ ಸೋ ಫುಲ್ ಪ್ಲೇಟ್ ತಿಂದ್ರಿ ಅಂದ್ರೆ ನಿಮಗೆ ಲಂಚ್ ತಿನ್ನೋ ಅವಶ್ಯಕತೆನೇ ಇರಲ್ಲ ಅಷ್ಟು ಹೊಟ್ಟೆ ತುಂಬಾಗುತ್ತೆ ಅದರ ಜೊತೆಗೆ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ ಇವರು ಮೊಸರನ್ನ ಅನ್ಲಿಮಿಟೆಡ್ ಆಗಿ ಕೊಡ್ತಾರೆ ಸೋ ನೀವು ಇಷ್ಟೇ ಸಲಾಡ್ ತಗೊಂಡು ಅದರ ಜೊತೆ ಮೊಸರು ತುಂಬಾ ಹಾಕೊಂಡು ಕೂಡ ತಿನ್ನಬಹುದು सो अल्टिमेटली सख्त आगे नेक्स्ट नानु रेड पास्ता ट्राई मार्तीनि अद हेगिदे अंत रिव्यू कोड्तीनि चेन्नागिरो डेलिशियस फुड सिगुत्ते अंद्रे पास्ता अल्लि वेरैटीस पास्ता सिगुत्ते मोरेवर इल्लि एल्लरु प्रिफर माडोदु मोळके काळुगळु याकंद्रे मोळके काळुगळु इवत्तिन लाइफ स्टाइल अल्लि नावु एष्टोंद जंक फुड प्रिफर माड्तिर्तीवि आद्रे मोळके काळु तिन्नोद्रिंद नम्म हेल्त् डेवलप् आगुत्ते एष्टोंद नमगे विटमिन्स् एल्ल सिगुत्ते सो ना अदान अटीस्ट वारदली फाइव वर्किंग डेसली थ्री डेज नानू वसारी वसीटी इली पास्ता वैट पास्ता रेड पास्ता मत चिली पास्ता अंत कूड़ा एलू टेस्टी आगे एलू वसारी वसीटी थैंक यू ಸ್ಟೈಲಿಶ್ ಫೀಲ್ ಬರುತ್ತೆ ಎಕ್ಸೋಟಿಕ್ ಫೀಲ್ ಬರುತ್ತೆ ಅಂತರ ಚೆನ್ನಾಗಿರೋ ಪ್ಲೇಟ್ ಗಳಲ್ಲಿ ಗಾರ್ನಿಶ್ ಮಾಡಿಬಿಟ್ಟು ಪಾಸ್ತಾನ ಹಾಕಿಬಿಟ್ಟು ಸರ್ವ್ ಮಾಡ್ತಾರೆ
ನಾವು ಕೂಡ ಅಷ್ಟೇ ಸ್ಟೈಲಿಶ್ ಆಗಿ ಫೋರ್ಕ್ ಅಲ್ಲಿ ಎಲ್ಲ ತಿಂತೀವಿ ಬಟ್ ಇಲ್ಲಿ ಸಿಗೋ ಪಾಸ್ತಾನ ದೊನ್ನೆಲಿ ಸರ್ವ್ ಮಾಡ್ತಾರೆ ಅದೇ ಈ ಸ್ಟಾಲ್ ನ ಸ್ಪೆಷಾಲಿಟಿ ಒಂತರ ಇಟಾಲಿಯನ್ ಡಿಶ್ ಗೆ ಇಂಡಿಯನ್ ಟಚ್ ಕೊಟ್ಟಿದ್ದಾರೆ ಅಂತಾನೆ ಹೇಳಬಹುದು ಹಾಗೇನೇ ಇಲ್ಲಿ ಇವರು ಯಾವುದೇ ರೀತಿಯ ಪ್ಲಾಸ್ಟಿಕ್ ಕಟ್ಲರಿಗಳನ್ನು ಯೂಸ್ ಮಾಡ್ತಾ ಇಲ್ಲ ವುಡನ್ ಸ್ಪೂನ್ ಹಾಗೇನೇ ದೊನ್ನೆಲಿ ಪಾಸ್ತಾನ ಸರ್ವ್ ಮಾಡ್ತಾರೆ ನಾನು ಇವಾಗ ರೆಡ್ ಪಾಸ್ತಾನ ಆರ್ಡರ್ ಮಾಡಿದಿನಿ ಸೋ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ ಕಲರ್ ನಿಮ್ಮ ಕಲರ್ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ವೈಬ್ರೆಂಟ್ ಆಗಿದೆ ಅಂತ ಆಬ್ವಿಯಸ್ಲಿ ಸ್ಪೈಸಿ ಇದೆ ಇರುತ್ತೆ ಸೋ ಲೆಟ್ಸ್ ಟ್ರೈ ಸಕ್ಕತ್ ಟೇಸ್ಟಿ ಆಗಿದೆ ಸ್ಪೈಸಿ ಆಗಿದೆ ನಿಮಗೆ ಸ್ಪೈಸಿ ಫುಡ್ ಇಷ್ಟ ಅಂತಾರೆ ಡೆಫಿನೆಟ್ಲಿ ರೆಡ್ ಪಾಸ್ತಾ ಇಷ್ಟ ಆಗುತ್ತೆ ಇದರ ಸ್ಪೈಸಿನ ಬ್ಯಾಲೆನ್ಸ್ ಮಾಡಕ್ಕೆ ಸ್ವೀಟ್ ಕಾರ್ನ್ ಹಾಕಿದ್ದಾರೆ ಕ್ಯಾಪ್ಸಿಕಂ ಹಾಕಿದ್ದಾರೆ ತುಂಬಾ ಟೇಸ್ಟಿ ಆಗಿದೆ ಇದರ ಜೊತೆಗೂ ಮೊಸರನ್ನ ಸರ್ವ್ ಮಾಡ್ತಾರಂತೆ ಒಂದೊಳ್ಳೆ ನಿಮಗೆ ತುಂಬಾ ಸ್ಪೈಸಿ ಅನ್ಸಿದ್ರೆ ಅಥವಾ ಮೈಲ್ಡ್ ಟೇಸ್ಟ್ ಬೇಕು ಅಂತಂದ್ರೆ ನೀವು ಮೊಸರು ಜೊತೆನೂ ಟ್ರೈ ಮಾಡಬಹುದು ಬಟ್ ನನಗೆ ಹಿಂಗೇನೇ ಇದು ತುಂಬಾ ಇಷ್ಟ ಆಯ್ತು ಇದರ ಜೊತೆಗೆ ನಾನು ನೆಕ್ಸ್ಟ್ ಯಾವ ಪಾಸ್ತಾ ಟ್ರೈ ಮಾಡ್ತೀನಿ ಗೊತ್ತಾ ಎಸ್ ವೈಟ್ ಪಾಸ್ತಾ ಬಟ್ ವೈಟ್ ಪಾಸ್ತಾ ಟ್ರೈ ಮಾಡೋಕ್ಕೂ ಮುಂಚೆ ನಾನು ಈ ಜಾಗ ಹೇಗಿದೆ ಇಲ್ಲಿ ಏನೇನಿದೆ ಈ ಸ್ಟಾಲ್ ನ ಬಿಟ್ಟು ಇಲ್ಲಿ ಇನ್ನು ಬೇರೆ ಬೇರೆ ಸ್ಪೆಷಾಲಿಟಿಗಳಿದೆ ಅವೆಲ್ಲ ಏನು ಅಂತ ಹೇಳ್ತೀನಿ ಅದರ ನಂತರ ವೈಟ್ ಪಾಸ್ತಾ ನೋಡ್ತೀನಿ ಸೋ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ವೀಕೆಂಡ್ ಗಳಲ್ಲಿ ಈ ಜಾಗಕ್ಕೆ ಬರೋ ಪ್ಲಾನ್ ಇಟ್ಕೋಬೇಡಿ ಯಾಕಂದ್ರೆ ಎವ್ರಿ ಸೆಕೆಂಡ್ ಸ್ಯಾಟರ್ಡೇ ಹಾಗೇನೆ ಎವ್ರಿ ಸಂಡೇ ಈ ಪಾಸ್ತಾ ಸ್ಟಾಲ್ ಕ್ಲೋಸ್ ಆಗಿರುತ್ತೆ ಹಾಗೇನೆ ಗವರ್ನಮೆಂಟ್ ಹಾಲಿಡೇಸ್ ಗಳಲ್ಲೂ ಕೂಡ ಇದು ಓಪನ್ ಇರೋದಿಲ್ಲ ಬಟ್ ವೀಕ್ ಡೇಸ್ ನಲ್ಲಿ ಸಂಜೆ 5 ಗಂಟೆ ಒಳಗಡೆ ನೀವು ಇಲ್ಲಿಗೆ ಬಂದ್ರಿ ಅಂದ್ರೆ ಇಲ್ಲಿ ಸಿಗೋ ಯಮ್ಮಿ ಪಾಸ್ತಾ ಹಾಗೆ ಸಲಾಡ್ ಗಳನ್ನ ಎಂಜಾಯ್ ಮಾಡಬಹುದು ನನಗೆ ಇಲ್ಲಿ ಹಾಫ್ ಪ್ಲೇಟ್ ಸ್ಪ್ರೌಟ್ ಸಲಾಡ್ ಹಾಗೇನೆ ಹಾಫ್ ಪ್ಲೇಟ್ ರೆಡ್ ಪಾಸ್ತಾ ತಿನ್ಬಿಟ್ಟೆ ಹೊಟ್ಟೆ ಅಂತ ತುಂಬಾ ಹೋಗಿದೆ ಬಟ್ ನಿಮ್ಗೆ ರಿವ್ಯೂ ಕೊಡೋಕೋಸ್ಕರ ಇನ್ನ ವೈಟ್ ಪಾಸ್ತಾ ಚಿಲ್ಲಿ ಲೈಮ್ ಪಾಸ್ತಾ ತಿನ್ನೋದು ಬಾಕಿ ಇದೆ ಅದನ್ನ ತಿನ್ನೋಕು ಮುಂಚೆ ಈ ಜಾಗದಲ್ಲಿ ಇನ್ನೂ ಏನೇನು ಸ್ಪೆಷಾಲಿಟಿ ಇದೆ ಎಲ್ಲಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಬನ್ನಿ ಸುತ್ತಲೂ ಮರಗಳಿವೆ ಸೊ ತುಂಬಾ ಕೂಲ್ ಆಗಿದೆ ಈ ಜಾಗ ಈವ್ನಿಂಗ್ ಟೈಮ್ ಅಲ್ಲಿ ನೀವು ವಾಕ್ ಹೋಗ್ಬೇಕು ಅಂದ್ರೆ ಇಟ್ಸ್ ಅ ವೆರಿ ಗುಡ್ ಪ್ಲೇಸ್ ಹಾಗೇನೆ ವಾಕ್ ಮಾಡ್ತಾ ಮಾಡ್ತಾ ಸುಸ್ತಾಯ್ತು ಏನಾದ್ರು ಕುಡಿಬೇಕು ಅನ್ಸೋದ್ರೆ ಎಳ್ನೀರ್ ಸಿಗುತ್ತೆ ಕಬ್ಬನ್ ಹಾಲಿದೆ ಟೀ ಕಾಫಿ ಸಿಗುತ್ತೆ ಅದ್ರ ಜೊತೆಗೆ ವೆರೈಟಿ ವೆರೈಟಿ ಫ್ರೂಟ್ ಸಲಾಡ್ ಕೂಡ ಇದೆ ಪಾಸ್ತಾ ಅಂತೂ ಇದ್ದೇ ಇರುತ್ತೆ ಅದ್ರ ಜೊತೆಗೆ ಈ ಜಾಗದ ಸ್ಪೆಷಲ್ ಅಟ್ರಾಕ್ಷನ್ ಅಂದ್ರೆ ಇಲ್ಲಿ ಪಾರಿವಾಳಗಳ ದೊಡ್ಡ ಸಮೂಹನೇ ಇದೆ ಸೊ ಒಂದು 10 ನಿಮಿಷ ಈ ಜಾಗಕ್ಕೆ ಬಂದು ಸುಮ್ಮನೆ ಸ್ಟೇರ್ ಮಾಡ್ತಾ ಇದ್ರೆ ಅವುಗಳನ್ನ ನೋಡ್ತಾ ಇದ್ರೆ ಸಾಕು ನಿಮ್ಗೆ ಯಾವುದೇ ಟೆನ್ಷನ್ ಇರಲಿ ಅಥವಾ ಸ್ಟ್ರೆಸ್ ಇರಲಿ ಎಲ್ಲಾನು ಕ್ಲಿಯರ್ ಆಗಿ ಮೈಂಡ್ ಫ್ರೀ ಆಗುತ್ತೆ ಸೊ ನಮ್ಮ ಹೈಕೋರ್ಟ್ ಅಂತೂ ಇದ್ದೇ ಇರುತ್ತೆ ಓವರ್ಆಲ್ ಇಟ್ಸ್ ಅ ವೆರಿ ಗುಡ್ ಪ್ಲೇಸ್ ಟು ಸ್ಪೆಂಡ್ ಯುವರ್ ಟೈಮ್ ಹಾಗೇನೆ ಉದ್ದಕ್ಕೂ ಇಲ್ಲಿ ಚಾಟ್ ಸ್ಟಾಲ್ಗಳಿವೆ ಸೊ ವೆರೈಟಿ ವೆರೈಟಿ ಚಾಟ್ಸ್ ಕೂಡ ಸಿಗುತ್ತೆ ಸೊ ಡೆಫಿನೆಟ್ಲಿ ಈ ಜಾಗಕ್ಕೆ ಬಂದ್ರೆ ಇವೆಲ್ಲವನ್ನು ಟ್ರೈ ಮಾಡಿ ಹಾಗೇನೆ ಪಾರಿವಾಳಗಳನ್ನ ನೋಡ್ಕೊಂಡು ಅವುಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಮಾತ್ರ ಮರಿಬೇಡಿ ಇವಾಗ ನನ್ನ ಕೈಲಿರೋದು ವೈಟ್ ಪಾಸ್ತಾ ಸೊ ಇದು ಹಾಫ್ ಪ್ಲೇಟು ಇದು ಫುಲ್ ಪ್ಲೇಟು ನಿಮಗೆ ತೋರಿಸೋಕ್ಕಂತ ಎರಡನ್ನೂ ಆರ್ಡರ್ ಮಾಡಿದ್ದೀನಿ ಬಟ್ ನಾನು ಹಾಫ್ ಪ್ಲೇಟ್ ಮಾತ್ರ ತಿನ್ನಕ್ಕಾಗೋದು ಉಳಿದಿದ್ದ ನಮ್ಮ ಟೀಮ್ ಅವ್ರು ಖಾಲಿ ಮಾಡ್ತಾರೆ ಸೊ ವೈಟ್ ಪಾಸ್ತಾ ಹೇಗಿದೆ ಅಂತ ಟ್ರೈ ಮಾಡ್ಬಿಟ್ಟು ಹೇಳ್ತೀನಿ ವೈಟ್ ಪಾಸ್ತಾ ಕೂಡ ಸಖತ್ ಟೇಸ್ಟಿ ಆಗಿದೆ ಬಟ್ ಡಿಫ್ರೆನ್ಸ್ ಏನಂದ್ರೆ ರೆಡ್ ಪಾಸ್ತಾ ಮತ್ತೆ ವೈಟ್ ಪಾಸ್ತಾಗೆ ಅದು ತುಂಬಾ ಸ್ಪೈಸಿ ಆಗಿದೆ ತುಂಬಾ ಮೈಲ್ಡ್ ಫ್ಲೇವರ್ ಇದೆ ಒಂದ್ವೇಳೆ ನಿಮ್ಗೆ ಸ್ಪೈಸಿ ಫುಡ್ ಇಷ್ಟ ಇಲ್ಲ ಅಷ್ಟೊಂದು ಸ್ಪೈಸಿ ಆಗಿ ನೀವು ತಿನ್ನಲ್ಲ ಅಂತಂದ್ರೆ ಡೆಫಿನೆಟ್ಲಿ ವೈಟ್ ಪಾಸ್ತಾ ಟ್ರೈ ಮಾಡ್ಬೋದು ಇದಕ್ಕೂ ಅಷ್ಟೇ ಸ್ವೀಟ್ ಕಾರ್ನ್ ಮತ್ತೆ ಕ್ಯಾಪ್ಸಿಕಮ್ ಹಾಕಿದ್ದಾರೆ ತುಂಬಾ ಟೇಸ್ಟಿ ಆಗಿದೆ ಸಕ್ಕದಾಗಿದೆ ಪಾಸ್ತಾದಲ್ಲಿ ಬೇಸಿಕಲಿ ಇಲ್ಲಿ 3 ವೆರೈಟಿ ಸಿಗುತ್ತೆ ರೆಡ್ ಪಾಸ್ತಾ ವೈಟ್ ಪಾಸ್ತಾ ಹಾಗೇನೆ ಚಿಲ್ಲಿ ಲೈಮ್ ಪಾಸ್ತಾ ಅಂತ ರೆಡ್ ಮತ್ತೆ ವೈಟ್ ನ ಆಲ್ರೆಡಿ ಟೇಸ್ಟ್ ಮಾಡಿ ನಿಮ್ಗೆ ರಿವ್ಯೂ ಹೇಳಿದ್ದೀನಿ ಸೊ ಇವಾಗ ಚಿಲ್ಲಿ ಲೈಮ್ ಪಾಸ್ತಾ ಹೇಗಿದೆ ಅಂತ ಹೇಳಿ ವಾವ್ ಸಕ್ಕ ಟೇಸ್ಟಿ ಆಗಿದೆ ಹುಳಿ ಹುಳಿ ಆಗಿದೆ ನಂಗಂತೂ ಇದು ತುಂಬಾ ಇಷ್ಟ ಆಯ್ತು ನಿಮ್ಗೆ ಸ್ಪೈಸಿ ಫುಡ್ ಇಷ್ಟ ಸ್ಪೈಸಿ ಪಾಸ್ತಾ ತಿನ್ಬೇಕು ಅಂದ್ರೆ ಡೆಫಿನೆಟ್ಲಿ ರೆಡ್ ಪಾಸ್ತಾ ಸಖತ್ ಟೇಸ್ಟಿ ಆಗಿರುತ್ತೆ ಹಾಗೇನೆ ತುಂಬಾ ಮೈಲ್ಡ್ ಆಗಿರ್ಬೇಕು ತುಂಬಾ ಸೂದಿಂಗ್ ಆಗಿರ್ಬೇಕು ನಿಮ್ ಟೇಸ್ಟ್ ಬರ್ಡ್ಸ್ಗೆ ಅಂತಂದ್ರೆ ವೈಟ್ ಪಾಸ್ತಾ ತುಂಬಾ ಚೆನ್ನಾಗಿರುತ್ತೆ ಬಟ್ ಮೀಡಿಯಂ ಆಗಿರ್ಬೇಕು ತುಂಬಾ ಖಾರನೂ ಇರಬಾರ್ದು ತುಂಬಾ ಮೈಲ್ಡ್ ಆಗೂ ಇರಬಾರ್ದು ಬ್ಯಾಲೆನ್ಸ್ಡ್ ಆಗಿರ್ಬೇಕು ಅದ್ರ ಜೊತೆ ಸ್ವಲ್ಪ ಟ್ಯಾಂಕಿ ಆಗಿರ್ಬೇಕು ಅಂದ್ರೆ ಡೆಫಿನೆಟ್ಲಿ ಈ ಚಿಲ್ಲಿ ಲೈಮ್ ಪಾಸ್ತಾ ಅಂತೂ ಚೆನ್ನಾಗಿರುತ್ತೆ ನಂಗಂತೂ ಸಖತ್ ಇಷ್ಟ ಆಯ್ತು ನನ್ನ ಹೆಸರು ದಿನೇಶ್ ಅಂತೇಳಿ ಸೊ ನಾನು ಇಲ್ಲಿ ಹೈಕೋರ್ಟಲ್ಲಿ 9 ಇಯರ್ಸಿಂದ ಅಂದರೆ 9 ವರ್ಷದಿಂದ ಮಾಡ್ತಾ ಇದ್ದೀನಿ ಸೊ ಈ ಕಾನ್ಸೆಪ್ಟು ನನ್ನ ವೈಫ್ ಕೊಟ್ಟಿದ್ದು ಸೊ ಸ್ಪ್ರೌಟ್ಸು ಪಾಸ್ತಾ ಸೊ ಇದೆಲ್ಲನ ಸೊ
ನನಗೆ ಮೊದಲು ಇಂಟರೆಸ್ಟ್ ಇರಲಿಲ್ಲ ಸೊ ಇಲ್ಲಿ ಮಾಡೋದಕ್ಕೆ ಸೊ ನಾನು ವೈಫ್ ಹೇಳಿದ್ಲು ಇಲ್ಲ ಮಾಡಿ ಚೆನ್ನಾಗಿದೆ ಕಾನ್ಸೆಪ್ಟ್ ಅಂತ ಹೇಳಿ ಸೊ ಹಾಗಾಗಿ ಸೊ 9 ಇಯರ್ಸ್ ಇಂದ ಎಫರ್ಟ್ ಸೊ ಹಾಗಾಗಿ ಸೊ ನಮ್ಮ ಅಡ್ವೊಕೇಟ್ಸು ಸೊ ಅಸೋಸಿಯೇಷನ್ ಅಲ್ಲಿ ಇರೋರು ಸೊ ಇವರೆಲ್ಲ ಸಾಥ್ ಕೊಟ್ಟಿದ್ದಾರೆ ನನಗೆ ಸೊ ನಾನು ಮೊದಲು ನ್ಯೂಸ್ ಪೇಪರ್ ಡಿಸ್ಟ್ರಿಬ್ಯೂಷನ್ ಇತ್ತು ಸೊ ಕೆಲವೊಂದು ಪತ್ರಿಕೆಯಲ್ಲೂ ವರ್ಕ್ ಮಾಡಿದ್ದೀನಿ ಸೊ ಇಂಡಿಯಾ ಇದು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲೂ ವರ್ಕ್ ಮಾಡಿದ್ದೀನಿ ಸೊ ಮಯ್ಯಾ ಕೇಳಿರ್ಬೋದು ನೀವು ಸೊ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ ಸೊ ಸರ್ಕ್ಯುಲೇಷನ್ ಡಿಪಾರ್ಟ್ಮೆಂಟು ಸೊ ನಂದು ಟೈಮ್ಸ್ ಆಫ್ ಇಂಡಿಯಾ ಡಿಸ್ಟ್ರಿಬ್ಯೂಷನ್ ಕೂಡ ಆಯಿತು ಸೊ ಸುಮಾರು ಡಿಸ್ಟ್ರಿಬ್ಯೂಷನ್ ಇದೆ ಪೇಪರು ಸೊ ಆಮೇಲೆ ನಾನು ಇದು ಸ್ಟಾರ್ಟ್ ಮಾಡಿದೆ ಸೊ ನಂದು ಕಾನ್ಸೆಪ್ಟು ಇದಿತ್ತು ನನ್ನ ವೈಫ್ ಕೊಟ್ಟು ಸೊ ಹಾಗಾಗಿ ಫುಲ್ ಫ್ಲೆಡ್ಜ್ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ತರ ಇವರ ಸ್ಟಾಲ್ ಚಿಕ್ಕದಾದ್ರೂ ಇಲ್ಲಿ ಸಿಗೋ ಸಲಾಡ್ಗಳು ಹಾಗೂ ಪಾಸ್ತಾಗಳು ಸಖತ್ ಟೇಸ್ಟಿ ಆಗಿವೆ, ಹಾಗೇನೆ ಬೆಲೆನೂ ಕೂಡ ತುಂಬಾ ಕಡಿಮೆ ಇದೆ. ನೀವು ಹಾಫ್ ಪ್ಲೇಟ್ ಸ್ಪ್ರೌಟ್ ಸಲಾಡ್ ತಗೊಂಡ್ರೆ 20 ರೂಪಾಯಿಗೆ ಸಿಗುತ್ತೆ, ಅದೇ ರೀತಿ ಫುಲ್ ಪ್ಲೇಟ್ ತಗೊಂಡ್ರೆ 40 ರೂಪಾಯಿ ಆಗುತ್ತೆ. ಅದ್ರ ಜೊತೆಗೆ ಯಾವುದೇ ವೆರೈಟಿ ಪಾಸ್ತಾನ ತಗೊಂಡ್ರು ಹಾಫ್ ಪ್ಲೇಟ್ಗೆ 30 ರೂಪಾಯಿ, ಹಾಗೇನೆ ಫುಲ್ ಪ್ಲೇಟ್ಗೆ 60 ರೂಪಾಯಿ ಆಗಿರುತ್ತೆ. ಇಷ್ಟು ಕಡಿಮೆ ಬೆಲೆಗೆ ಯಾವತ್ತಾರು ಪಾಸ್ತಾ ತಿಂದಿದ್ದೀರಾ? ಹಾಗೇನೆ ಇಲ್ಲಿ ಅನ್ಲಿಮಿಟೆಡ್ ಆಗಿ ಮೊಸರು ಕೂಡ ಸಿಗುತ್ತೆ. ಸೊ 9 ವರ್ಷಗಳಿಂದ ಇದೇ ಜಾಗದಲ್ಲಿ ದಿನೇಶ್ ಅವರು ಈ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ 11 ಗಂಟೆಗೆ ಈ ಸ್ಟಾಲ್ ಓಪನ್ ಆದ್ರೆ ಸಂಜೆ 5 ಗಂಟೆವರೆಗೂ ಓಪನ್ ಇರುತ್ತೆ. ಯಾವತ್ತಾದ್ರೂ ಹೈಕೋರ್ಟ್ ಸರೌಂಡಿಂಗ್ಸ್ ಅಲ್ಲಿ ಅಥವಾ ಕಬ್ಬನ್ ಪಾರ್ಕ್ ಪಕ್ಕ ಬಂದ್ರೆ ಪಾಸ್ತಾ ಸ್ಟಾಲ್ಗೆ ವಿಸಿಟ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ನಾನು ಕೊಟ್ಟ ರಿವ್ಯೂ ಹಾಗೆ ಈ ಜಾಗ, ಇಲ್ಲಿ ಸಿಗೋ ಫುಡ್ ಇವೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಸ್ತಾರ ನ್ಯೂಸ್, ನಿಖರ ಜನಪರ.